ಇನ್ನು ನಾಡಿನಾದ್ಯಂತ ವಿಜಯದಶಮಿ ಸಂಭ್ರಮ ಜೋರಾಗಿತ್ತು ಹಲವು ಜಿಲ್ಲೆಗಳಲ್ಲಿ ಅದ್ದೂರಿಯಾಗಿ ದಸರಾ ಆಚರಿಸಿ ಖುಷಿ ಪಟ್ರು ಎರಡು ವರ್ಷಗಳ ಬಳಿಕ ನಡೆದ ಉತ್ಸವದಲ್ಲಿ ಭಕ್ತರು ಭಕ್ತವನ್ನ ಭಕ್ತಿಯನ್ನ ಈ ಸಂದರ್ಭದಲ್ಲಿ ಸಮರ್ಪಿಸಿದ್ರು ಅದರಲ್ಲೂ ಕೂಡ ಕೋಲಾರದ ವೀರೇಶ್ವರ ದೇಗುಲದಲ್ಲಿ ನಡೆದಂತಹ ಪವಾಡ ಎಲ್ಲರನ್ನ ಮೂಕ ವಿಸ್ಮಿತರನ್ನಾಗಿ ಮಾಡಿದೆ ನಾಡಿನಾದ್ಯಂತ ವಿಜಯದಶಮಿ ಸಂಭ್ರಮ ಸಡಗರ ಮನೆ ಮಾಡಿತ್ತು ಕೋಲಾರ ಜಿಲ್ಲೆ ಕೆಜಿಎಫ್ ತಾಲೂಕಿನ ಬೇತಮಂಗಲದ ತಾತೇನಹಳ್ಳಿ ಬಳಿಯ ಅಜ್ಜ ಬೀರೇಶ್ವರ ಸ್ವಾಮಿ ದೇವಾಲಯದಲ್ಲಿ ನಡೆದ ವಿಶೇಷ ಪೂಜೆ ಎಲ್ಲರ ಗಮನ ಸೆಳೆಯಿತು ಪ್ರತಿ ವರ್ಷದಂತೆ ವಿಜಯದಶಮಿ ಪ್ರಯುಕ್ತ ಇಲ್ಲಿ ಭಕ್ತರು ತಲೆಯ ಮೇಲೆ ತೆಂಗಿನಕಾಯಿ ಓಡಿಸಿಕೊಳ್ಳುವ ಮೂಲಕ ತಮ್ಮ ಭಕ್ತಿ ಪ್ರದರ್ಶಿಸಿದ್ರು ಅದರಂತೆ ಸುಮಾರು ಐವತ್ತಕ್ಕೂ ಹೆಚ್ಚು ಜನ ತಲೆಯ ಮೇಲೆ ತೆಂಗಿನಕಾಯಿ ಓಡಿಸಿಕೊಳ್ಳುವ ಮೂಲಕ ಅಜ್ಜ ಬೀರೇಶ್ವರನಿಗೆ ತಮ್ಮ ಭಕ್ತಿ ಸಮರ್ಪಿಸಿದ್ರು ಇನ್ನು ಮಂಗಳೂರಿನಲ್ಲೂ ಅದ್ಧೂರಿ ದಸರಾ ಮೆರವಣಿಗೆ ನಡೀತಾ ಇದೆ ಕುದ್ರೋಳಿ ಗೋಕರ್ಣನಾಥ ಕ್ಷೇತ್ರದಿಂದ ಹೊರಟ ಮೆರವಣಿಗೆಯಲ್ಲಿ ಎಂಬತ್ತಕ್ಕೂ ಅಧಿಕ ಟ್ಯಾಬ್ಲೋಗಳು ನೆರೆದವರ ಗಮನ ಸೆಳೆಯುತ್ತಿದೆ ಒಂಬತ್ತು ದಿನಗಳ ಕಾಲ ಆರಾಧನೆಗೊಂಡ ನವದುರ್ಗೆಯರ ಮೂರ್ತಿಯನ್ನ ಭಕ್ತರು ಕಣ್ತುಂಬಿಕೊಳ್ತಾ ಇದ್ದಾರೆ ನಗರದಾದ್ಯಂತ ರಾತ್ರಿಯಿಡೀ ಸಂಚರಿಸಲಿರುವ ಅದ್ಧೂರಿ ಮೆರವಣಿಗೆ ಮುಂಜಾನೆ ಮತ್ತೆ ಕುದ್ರೋಳಿ ಕ್ಷೇತ್ರ ತಲುಪುವ ಮೂಲಕ ದಸರಾ ಉತ್ಸವ ಸಮಾಪ್ತಿಗೊಳ್ಳಲಿದೆ ಸಾರ್ವಜನಿಕ ವಿಜಯದಶಮಿ ಹಿನ್ನೆಲೆ ದಾವಣಗೆರೆಯ ದುರ್ಗಾಂಬಿಕಾ ದೇವಸ್ಥಾನದಿಂದ ದುರ್ಗಾ ದೌಡ್ ಕಾರ್ಯಕ್ರಮ ನಡೆಯಿತು ಆಯುಧಗಳನ್ನು ಹಿಡಿದು ನೂರಾರು ಹಿಂದೂ ಕಾರ್ಯಕರ್ತರು ಮೆರವಣಿಗೆಯಲ್ಲಿ ಹೆಜ್ಜೆ ಹಾಕಿದ್ರು ಸಾರ್ವಜನಿಕ ದಸರಾ ಹಿನ್ನೆಲೆ ನಡೆದಂತಹ ಶೋಭಯಾತ್ರೆ ನಗರದ ಪ್ರಮುಖ ರಸ್ತೆಗಳಲ್ಲಿ ಸಂಚರಿಸಿದೆ ಬೆಳಗಾವಿಯಲ್ಲಿ ವಿಶ್ವ ಹಿಂದೂ ಪರಿಷತ್ ಭಜರಂಗ ದಳ ವತಿಯಿಂದ ಆಯುಧ ಪೂಜೆ ಆಚರಿಸಲಾಯಿತು ಬೆಳಗಾವಿಯ ನಗರದಲ್ಲಿರುವ ವಿಎಚ್ಪಿ ಕಚೇರಿಯಲ್ಲಿ ಅಯೋಧ್ಯೆಯ ಶ್ರೀರಾಮ ಮಂದಿರ ನಿರ್ಮಾಣದ ಉಸ್ತುವಾರಿ ಹೊತ್ತ ಗೋಪಾಲ್ ನಾಗರಕಟ್ಟೆ ನೇತೃತ್ವದಲ್ಲಿ ಪೂಜೆ ನಡೆಸಲಾಯಿತು ಆಯುಧ ಪೂಜೆಯಲ್ಲಿ ನೂರಾರು ವಿಎಚ್ಪಿ ಮತ್ತು ಭಜರಂಗ ದಳದ ಕಾರ್ಯಕರ್ತರು ಭಾಗಿಯಾಗಿದ್ದರು ಇತ್ತ ಮಡಿಕೇರಿಯ ಐತಿಹಾಸಿಕ ದಶಮಂಟಪ ಮೆರವಣಿಗೆಗೆ ಕ್ಷಣಗಣನೆ ಶುರುವಾಗಿದೆ ಈ ಬಾರಿ ಅದ್ಧೂರಿ ದಸರಾ ಹಿನ್ನೆಲೆಯಲ್ಲಿ ನಗರದ ಹತ್ತು ಪ್ರಮುಖ ದೇವಾಲಯಗಳಿಂದ ಸಿದ್ಧಗೊಳ್ತಾ ಇರುವ ದಶ ಮಂಟಪಗಳ ದರ್ಶನಕ್ಕಾಗಿ ಸಾವಿರಾರು ಭಕ್ತರು ಕಾದು ಕುಳಿತಿದ್ದಾರೆ ಇಂದು ರಾತ್ರಿ ಹತ್ತು ಗಂಟೆ ನಂತರ ಆರಂಭಗೊಳ್ಳುವ ದಶ ಮಂಟಪಗಳ ಪ್ರದರ್ಶನ ಮುಂಜಾನೆಯವರೆಗೂ ಸಂಚರಿಸಲಿದೆ ವರ್ಣರಂಜಿತ ದಶಮಂಟಪ ಪ್ರದರ್ಶನಕ್ಕೆ ಕ್ಷಣಗಣನೆ ಆರಂಭಗೊಂಡಿದ್ದು ಜನ ಅದ್ಭುತ ಕ್ಷಣಗಳನ್ನು ಕಣ್ತುಂಬಿಕೊಳ್ಳಲು ಕಾತರರಾಗಿದ್ದಾರೆ ಒಟ್ನಲ್ಲಿ ಮೈಸೂರು ಮಾತ್ರವಲ್ಲದೆ ಹಲವು ಜಿಲ್ಲೆಗಳಲ್ಲಿ ನಡೆದ ವಿಜಯದಶಮಿ ವಿಶೇಷ ಪೂಜೆ ಪುನಸ್ಕಾರಗಳಿಗೆ ಭಕ್ತರು ಸಾಕ್ಷಿಯಾದರು ಬ್ಯೂರೋ ರಿಪೋರ್ಟ್ ಪಬ್ಲಿಕ್ ಟಿವಿ